Namaste. A very good evening to one and all. Today we are assembled here in the memory of our grandparents, Shri Karki Gopal Shenoyji and Srimati Radha Shenoyji. Our grandfather was into drama and theatre, and he used to play the leg harmonium and the tabla. And my grandmother, Srimati Radha Ji, was a Hindi scholar by right, which is by God's grace percolated into my compositions. Today, in their memory, we have a wonderful pair of artists with us today. Vidushi Srimati Shashikala Dani Ji, a Jaltarang exponent, and accompanied on tabla by Dr. Udayraj Karpur sir. On the Tanpura, we have Shashikala Ji's son and disciple, Shri Sugnan Ji. It's my privilege to introduce the artists of the evening today. Vidushi Shashikala Dani Ji is one among very few Jaltarang artists in the country, and she is the only female Jaltarang player in Hindustani classical music. Through this series of programs, Rasanubhav, we have always tried to showcase some very rare instruments. We have had a Santur recital, we have had a Sarangi recital, and this is a very, very much awaited Jaltang recital, which we have been planning for many years, but due to COVID, we could not have it for the last 2 years. So very, very fortunate to have Shashikala Ji with us today. Shashikala Ji is a Doordarshan and All India Radio B high grade artist. She learnt under the able guidance of her father and guru, late Pandit D.R. Warang Ji. A multifaceted artist, apart from Jaltarang, she is also proficient in playing the sitar, flute, tabla and samvadini. She is an established Gamaka artist at Dharwad Akashwani, and she is also guiding many young talents in Swarananda Sangeet Vidyalay. Other than music, she has been an employee of State Bank of Mysore for 25 years. Shashikala Ji has performed on various prestigious platforms like Karnataka Sangeet and Nritya Academy, Sangeet Nrityotsav, Ramnavami Sangeetotsav, Kadambotsav, Hampi Utsav, just to name a few. Lot of awards and accolades have found their way. She is a recipient of Karnataka Kala Shri and Kittur Rani Chennamma Awards, the Gana Ganga Award from Padma Bhushan Dr. Gangubai Hangalji, and she has also received the scholarship from the Karnataka Sangeet Nritya Academy. Once again, a hearty welcome to Shashikala Ji. On the tabla, we have Dr. Udayraj Karpur sir. He is an internationally renowned versatile tabla artist. Karpur sir started learning from Sri Gangadhar Ji, and later he was trained under Pandit Sheshadri Gavai Ji. He was fortunate to seek training from legendary Pandit Sheshgari Hangalji and his senior most disciple and top-graded tabla player of our country, Pandit Ravindra Yavagalji. Later, he moved to Pune and started receiving training from Padma Shri and Tali Yogi, Pandit Suresh Talwalkar Ji in the Gurukula Sampradaya. He received at the University of Khairagad a master's degree in professional tabla and is a gold medalist. At the festivals in India, he has joined and accompanied musicians like Vidushi Gangubai Hangalji, Pandit Dinkar Kaikini Ji, Pandit K.G. Ginde Ji, Ustad Amjad Ali Khan Ji, Ashwini Bhedi Ji, just to name a few. And he has performed in prestigious music festivals such as the Savai Gandharva Bhimsen Samarop, Pune, ITC Kolkata and several others. He is also known for his solo performances, and he has been part of international tours in USA, Germany, Holland, Austria, Belgium and other countries. Furthermore, Karpurji has worked as a film musician and actively joined in Indian state television private broadcasters as AR Dharwad, Star Plus and ETV. He also teaches at the Malya Aditi International School. So a very hearty welcome to Karpur sir. On the Tanpura, we have Shashikala Ji's son, Shri Sugnan Ji, who is himself a very versatile artist. I have seen him sing and play the Jaltarang as well. So in the near future, we would like to have his program too as part of our Ninad events. So over to the artists. I request the audience to, if you can please come forward and occupy the seats, it would really encourage the artists as well. Thank you so much.
ಶುಭ ಸಂಜೆ ನಿನಾದ ಟ್ರಸ್ಟ್ ವತಿಯಿಂದ ಆಯೋಜಿಸಿದ ಈ ಸುಂದರ ಸಂಗೀತ ಸಂಜೆ ಕಾರ್ಯಕ್ರಮದಲ್ಲಿ ರಸಾನುಭವ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ನನಗೆ ಬಹಳ ಸಂತೋಷ ಆಗಿದೆ ಜೊತೆಗೆ ಗೋಖಲೆ ಇನ್ಸ್ಟಿಟ್ಯೂಟ್ದವರು ಎಲ್ಲ ಸಂಗೀತ ಶ್ರೋತೃ ವರ್ಗಕ್ಕೆ ಅನುಕೂಲವಾಗಲಿ ಎಂದು ಲೈವ್ ಸ್ಟ್ರೀಮಿಂಗ್ ನಡೆದದ ಬಹಳ ಸಂತೋಷ ಆಗ್ಯದ ನನ್ನ ಬಗ್ಗೆ ಎಲ್ಲ ವಿವರವಾಗಿ ತಿಳಿಸಿದಾರ ಸ್ವಲ್ಪ ಈ ಜಲತರಂಗ ಇನ್ಸ್ಟ್ರೂಮೆಂಟ್ ಬಗ್ಗೆ ಒಂದು ಸ್ವಲ್ಪ ಹೇಳಿ ಬಯಸ್ತೀನಿ ಇದು ಜಲತರಂಗ ವಾದ್ಯ ಜಲತರಂಗ ಎಲ್ಲ ಇನ್ಸ್ಟ್ರೂಮೆಂಟ್ ಸಾಮಾನ್ಯವಾಗಿ ನೀರಿಗೆ ಹೆದರ್ತದೆ ಅಂದರೆ ನೀರು ಬಿದ್ದರೆ ಇನ್ಸ್ಟ್ರೂಮೆಂಟ್ ಹಾಳಾಗ್ತದೆ ಅಂತ ಆದರೆ ಈ ಇನ್ಸ್ಟ್ರೂಮೆಂಟು ನೀರಿಂದಲೇ ಟ್ಯೂನ್ ಆಗ್ತದೆ ಇದು ಈ ಜಲತರಂಗ ಇನ್ಸ್ಟ್ರೂಮೆಂಟ್ ನಂದು ಬಹಳ ನಮ್ಮ ತಂದೆಯ ಕಾಲದ್ದು ಸುಮಾರು ಒಂದು 80 ವರ್ಷ ಹಳೆಯ ಕಾಲದ್ದು ಈ ಸೆಟ್ಟು ನನ್ನ ಹತ್ರ ಅವ್ರದ್ದು ಕೊಡುಗೆ ಅವು ಅವ್ರ ನಮ್ಮ ತಂದೆಯೇ ನನಗೆ ಗುರುಗಳು ಪಂಡಿತ್ ಶ್ರೀ ಡಿ ಆರ್ ವಾರಂಗ್ ಅಂತ ಅವರು ಎಲ್ಲ ಇನ್ಸ್ಟ್ರೂಮೆಂಟ್ಸ್ ನುಡಿಸ್ತಿದ್ರು ಹೀಗಾಗಿ ನಮಗೂ ಅದು ಆಶೀರ್ವಾದ ಅವರಿಂದ ಸಿಕ್ಕಿದೆ ಅವರು ಸಿತಾರ್ ಬುಲ್ಬುಲ್ ತರ ಎಲ್ಲ ರೇರ್ ಇನ್ಸ್ಟ್ರೂಮೆಂಟ್ಸು ಕೂಡ ನುಡಿಸ್ತಿದ್ರು ದಿಲ್ರುಬಾ ಹೀಗೆ ಎಲ್ಲ ಇನ್ಸ್ಟ್ರೂಮೆಂಟ್ಸು ಅವ್ರು ನುಡಿಸ್ತಾಯಿದ್ರು ಮನೆಯಲ್ಲಿ ಎಲ್ಲ ಕ್ಲಾಸಸ್ ನಡೀತಾ ಇರ್ತಿತ್ತು ಹೀಗಾಗಿ ಸಣ್ಣವರಿದ್ದಾಗಿಂದಲೇ ನಮಗೆ ಎಲ್ಲ ಇನ್ಸ್ಟ್ರೂಮೆಂಟ್ಗಳ ಪರಿಚಯ ನಮ್ಮ ತಂದೆ ಹಾಗೂ ತಂದೆಯೇ ನನಗೆ ಗುರು ಅವರು ಆಶೀರ್ವಾದದಿಂದ ಇವತ್ತು ಈ ಕಾರ್ಯಕ್ರಮವನ್ನು ಕೊಡ್ತಾ ಇದ್ದೀನಿ ಇದು ಪಿಂಗಾಣಿ ಬೌಲ್ಸ್ ಒರ್ಸಿಲಿನ್ ಬೌಲ್ಸ್ ಇದು ಅಂದರೆ ಇದು ಭಾಳ ಮಧುರ ಕೇಳಲಿಕ್ಕೆ ಭಾಳ ಮಧುರ ಇನ್ಸ್ಟ್ರೂಮೆಂಟು ಪ್ರತಿಯೊಂದು ಬೌಲು ಟ್ಯೂನ್ ಮಾಡಬೇಕಾಗ್ತದೆ ಅಕಸ್ಮಾತ್ ಏನಾದರೂ ಬಿದ್ದರೆ ಹೋಯಿತು ಹೀಗೆ ಅಷ್ಟು ಇದು ಡೆಲಿಕೇಟ್ ಅಂದರೆ ಇನ್ಸ್ಟ್ರೂಮೆಂಟ್ ಇದು ಮೊದಲು ಇದೆಲ್ಲ ಕಚೇರಿಗಳು ಭಾಳ ನಡೀತಾ ಇದ್ದು ಇತ್ತೀಚೆಗೆ ಇದು ಭಾಳ ವಿರಳ ಆಗಿದೆ ರೇರ್ ಇನ್ಸ್ಟ್ರೂಮೆಂಟ್ ಆಗಿದೆ ಇಂಥ ರೇರ್ ಇನ್ಸ್ಟ್ರೂಮೆಂಟ್ಗೆ ಅಭಿಜಿತ್ ಶೆಣೈ ಅವರು ಒಂದು ಅವಕಾಶ ಮಾಡಿಸ್ಕೊಟ್ಟಿದ್ದಕ್ಕೆ ನಾನು ಆಭಾರಿ ಇದ್ದೇನೆ ಯಾಕೆಂದರೆ ಇದರದ್ದು ನಮ್ಮ ತಂದೆ ಹೇಳ್ತಾಯಿದ್ರು ಭಾಳ ನಶಿಸಿ ಹೊಂಟದ ಈ ವಾದ್ಯ ಅದನ್ನು ಬೆಳೆಸು ಮುಂದೆ ಅದನ್ನ ಅಂದರೆ ಬೆಳಿಬೇಕು ಅಂತ ಈ ಜಲತರಂಗ ವಾದ್ಯನ ಆ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ ಎಲ್ಲ ಹಿರಿಯರ ಆಶೀರ್ವಾದ ಎಲ್ಲ ಒಂದೇ ಆಗದೆ ಉತ್ತಮ ಪ್ರಸಿದ್ಧ ಕಲಾವಿದರು ನನ್ನ ಜೊತೆ ಇಲ್ಲೇ ಇದ್ದಾರೆ ಭಾಳ ಸಂತೋಷದ ಓಕೆ ನಮಸ್ಕಾರ ರಾಗ್ ಮಾರ್ವಾದಿಂದ ನಾನು ಕಾರ್ಯಕ್ರಮ ಪ್ರಾರಂಭ ಮಾಡ್ತಾ ಇದ್ದೀನಿ ಮೊದಲನೇದಾಗಿ ಆ ಆಲಾಪ್ ಜೋರ್ ಜಾಲ ನಂತರ ವಿಲಂಬಿ ಆಗಿದ್ರು ನುಡಿಸ್ತೀನಿ ತದನಂತರ ಭಿನ್ನ ಷಡ್ಜ್ ರಾಗ ತಗೋತೀನಿ ಆಮೇಲೆ ಧುನ್ ಲೈ ಅಂದರೆ ಖಮಾಜಲ್ಲಿ ಠುಮ್ರಿ ಆಮೇಲೆ ಭೈರವಿ ನುಡಿಸ್ತೀನಿ
ಯಾವ ಶ್ರುತಿ ಇಲ್ಲ ಆ ಬೌಲ್ಸ್ ನಾವು ಎತ್ತಿಟ್ಬಿಡ್ಬೋದು ಬರೀ ಯಾರ ಆಗದಲ್ಲಿ ಯಾವ ಶ್ರುತಿ ಹತ್ತುತ್ತೆ ಅದಷ್ಟೇ ತಗೊಂಡು ತಿಳಿಸ್ಬೋದು ರಾಗ ಭಿನ್ನ ಸಾಲಿ
words would definitely fall short of such an experience that we have had this evening. And as the title itself suggests, Rasanubhav. It has been an anubhav, an experience, starting right from the time that ma'am came early to set up the entire set of cups here. And as she calls it herself, it's a family in itself. So we have the son of Pandit Ramchandra Janthali ji here, our guru, Shri Kumar Janthali. I would request Kumar Anna to please come on the stage and say a few words and also offer a token of our gratitude to the artists of the evening. ಇಂದಿನ ಕಾರ್ಯಕ್ರಮದ ಕಲಾವಿದರಿಗೆ ಹಾಗೂ ನೆರೆದ ಕೇಳುಗರಿಗೆ ಅತ್ಯಂತ ಕೃತಜ್ಞತಾಪೂರ್ವಕ ಮನಪೂರ್ವಕ ನಮನಗಳು. ಅಭಿಜೇಷಣಯವರು ತಮ್ಮ ಪಿತಾಮಹರಾದ ಮತ್ತು ಪಿತಾಮಯಿಯಾದ ಕರ್ಕಿ ಗೋಪಾಲ ಶೆಣೈಯವರು ಮತ್ತು ರಾಧಾ ಶೆಣೈಯವರ ಸವಿನೆನಪಿಗಾಗಿ ಈ ಒಂದೇನು ರಸ ಅನುಭವ ರಸಾನುಭವ ಅಂತ ಕಾರ್ಯಕ್ರಮ ಇಟ್ಟುಕೊಂಡಿದ್ದಾರೆ. ಅದು ಹೆಸರಿಗೆ ತಕ್ಕಂತೆ ವಿದುಷಿಯರಾದ ಶ್ರೀಮತಿ ಶಶಿಕಲಾ ದಾನಿಯವರು ತಮ್ಮ ಪುತ್ರನಾದ ಸುಜ್ಞಾನ ಜ್ಞಾನಿಯವರೊಂದಿಗೆ ಹಾಗೂ ತಮ್ಮ ಪತಿಯವರ ಬೆಂಬಲದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಪ್ರಸ್ತುತಪಡಿಸಿದ್ದಾರೆ. ಅದಕ್ಕೆ ತಕ್ಕ ಹಾಗೆ ತಬಲಾ ಸಾಥ್ ಕೊಟ್ಟಂಥ ಶ್ರೀಯುತ ಉದಯ ಕರ್ಪೂರ್ ಅವರು ಸಹಿತ ಅತ್ಯಂತ ಶ್ಲಾಘನೀಯರಾಗಿದ್ದಾರೆ. ಈ ಒಂದು ವಾದ್ಯ ಏನಿದೆ ಇತ್ತೀಚಿನ ದಿನಗಳಲ್ಲಿ ಬಹಳ ಅಪರೂಪ ಆಗಿದ್ದಾರೆ ಜಲತರಂಗ. ಬಹುಶಃ ಅದನ್ನು ಸೆಟಪ್ ಮಾಡೋದೇ ಒಂದು ದೊಡ್ಡ ಕೆಲಸ ಆಗ್ತದೆ. ನೀರಿನ ಪ್ರಮಾಣ ಆಯಿತು, ಕಪ್ಪಿನ ಸೈಜಿನ ಪ್ರಮಾಣ ಆಯಿತು, ಕೆಳಗಡೆ ಒಂದು ಲೆವೆಲ್ ಮೇಂಟೈನ್ ಮಾಡೋದಾಯಿತು, ಅದೆಲ್ಲ ಇರೋದಲ್ಲದೇ ಎರಡೂ ಕೈಗಳು ಚಲನೆ ಸುಯೋಗ್ಯವಾಗಿರಬೇಕಾಗ್ತದೆ. ಈಗ ತಬಲಾದಲ್ಲೂ ಹೇಳ್ತೀವಿ ಎಡಗೈ ಬಲಗೈ ತಬಲಾ ಡಗ್ಗ ಅಂತ ಹೇಳಂಗೆ, ಸಂತೂರದಲ್ಲೂ ಎರಡೂ ಕೈಯಿಂದ ಬಾರಿಸ್ತಾರೆ. ದಟ್ ಕೀಬೋರ್ಡ್ ಸಹಿತ ಹಾಗೆ ಒಂದು ಬೇಸ್ ಹಿಡಿದಿರ್ತದೆ, ಇನ್ನೊಂದು ಬಾರಿಸ್ತಾ ಇರ್ತದೆ. ಹಾಗೆ ಈ ಜಲತರಂಗದಲ್ಲೂ ಇದ್ದದಿದೆ. ಈ ಜಲತರಂಗ ವಾದ್ಯನ ಪ್ರಸ್ತುತ ಈಗಿನ ದಿನಮಾನದಲ್ಲಿ ಶ್ರೀಮತಿ ಶಶಿಕಲಾ ದಾನಿಯವರ ಹೊರತಾಗಿ ಮತ್ತಾರು ಕಲಾವಿದರು ನನ್ನ ಕರ್ನಾಟಕದಲ್ಲಿ ಅಷ್ಟೇ ಇಲ್ಲ, ಭಾರತದಲ್ಲೂ ಕಂಡು ಬರ್ತಾ ಇಲ್ಲ. ಈ ಒಂದು ಅಪರೂಪದ ವಾದ್ಯವನ್ನು ಅವರೇನು ಬಾರಿಸ್ಕೊಂಡು ಅದರ ಪರಂಪರೆಯನ್ನು ತಮ್ಮ ಪುತ್ರನಿಗೂ ಆಯಿತು ಉಳಿದವ್ರಿಗಾಗ್ತು ಕೊಡಲಿಕ್ಕೆ ಭಾಳ ಉತ್ಸುಕತೆಯಿಂದ ಕಾರ್ಯ ಮಾಡುತ್ತಿದ್ದಾರೆ. ಅದಕ್ಕೆ ನಾವು ಎಷ್ಟು ಶ್ಲಾಘನೆ ಮಾಡಿದ್ದು ಕಡಿಮೆಯೇ. ಇದು ಒಂದು ನಮ್ಮ ಪರಂಪರೆಯೇ, ಸಂಗೀತ ಪರಂಪರೆ ಅಂತ ಹೇಳ್ತೀವಿ. ಇನ್ನು ಬಾರಿಸುವ ಬಗ್ಗೆ ವಾದ್ಯ ನುಡಿಸುವ ಬಗ್ಗೆ ಹೇಳುವುದಾದಂತೂ ಏನು ಮೊದಲೇದ್ದು ಒಂದು ಆಗದ್ದಾಯಿತು, ಎರಡನೇದ್ದು ಒಂದು ಭಜನ್ ಟೈಪನ್ನು ಶುರು ಆಗಿದ್ದಾಯಿತು, ಉಡುಜಾರೆ ಕಾಗ ಅಂತ ಲತಾ ಮಂಗೇಶ್ಕರ್ ಮೀರಾ ಭಜನ್ ಇದ್ದಂಗೆ. ಮೂರನೆಯದ್ದಂತೂ ಗೋಪಿ ಕೃಷ್ಣ ರಾಸಲೀಲೆ ಇದ್ದಂಗೆ ಅನ್ನಿಸ್ತಾ ಇತ್ತು, ಅಟ್ ಸೇಮ್ ಟೈಮ್ ಒಂಥರ ಲಲ್ಲಿಬಾಯಿ ಜೋಗಳ ಗೀತೆ ಇದ್ದಂಗನೂ ಅನ್ನಿಸ್ತಾ ಇತ್ತು. ಕೇಳ್ತಾ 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 ಕಣ್ಣು ಮುಚ್ಕೊಂಡು ಕೂಡ್ತಾನೆ ನಿಮಗೆ ತಂದೆಯ ಅವಸ್ಥೆಗೆ ತಲುಪೋ ಹಾಗಿತ್ತು. ಮತ್ತು ನಾಲ್ಕನೇದ್ದು ರಾಮಗತನ ಧನೋಪಾಯವರೇ ವೈಷ್ಣವಜಂತು ಅದು ಮುಂದಿಂದು ಹೀಗೆ ಎಲ್ಲ ವಿವಿಧತೆಯಲ್ಲೂ ಒಂದು ಬೇರೆ ಬೇರೆ ಹೊಸ ಅನುಭವವನ್ನು ಕೊಟ್ಟಂಥ ಶ್ರೀಮತಿ ದಾನಿಯವರಿಗೆ ಹಾಗೂ ಉದಯ ಕರ್ಪೂರ್ ಅವರಿಗೆ ನಮ್ಮ ಮತ್ತೊಮ್ಮೆ ತಮ್ಮ ಚಪ್ಪಾಳೆ ಮೂಲಕ ಮತ್ತೊಮ್ಮೆ ಕೃತಜ್ಞತೆ ಅರ್ಪಿಸೋಣ. ಇಷ್ಟೇ ಅಲ್ಲದೆ ಇವರು ನಮ್ಮ ಕುಟುಂಬದವರಿಗೆ ಅಂದರೆ ನಮ್ಮ ತಂದೆಯವರು ಶಶಿಕಲಾ ತಂದೆಯವರು ಹುಬ್ಬಳ್ಳಿಯಲ್ಲಿ ಸಂಗೀತ ಪರಂಪರೆ ನಡೆಸ್ಕೊಂಬಂದದ್ದು. ನಮ್ಮದು ಶಂಕರ ಸಂಗೀತ ವಿದ್ಯಾಲಯ ಅಂತ ನಮ್ಮ ಅಜ್ಜ ಹೆಸರಲ್ಲಿ ನಮ್ಮ ತಂದೆಯವರು ನಡೆಸ್ಕೊಂಬರ್ತಾಯಿದ್ದು. ಇವರು ಡಿ ಆರ್ ವಾರಂಗ್ ಅಂತ ಎಲ್ಲ ಇನ್ಸ್ಟ್ರೂಮೆಂಟ್ಗಳು ವಾದಕರು
ಸಿತಾರ ಆಗಲಿ, ಜಲತರಂಗ ಆಗಲಿ, ವಯಲಿನ್ ಆಗಲಿ, ಕೊಳಲಾಗಲಿ, ತಬಲಾ ಆಗಲಿ, ಹಾರ್ಮೋನಿಯಂ ಆಗಲಿ, ಎಲ್ಲದರಲ್ಲೂ ಅತ್ಯಂತ ನಿಷ್ಣಾತರು ಮತ್ತು ಪರಿಣಿತರು. ಅವರ ಒಂದು ಪರಂಪರೆಯನ್ನು ಅವರ ಪುತ್ರಿ ಮುಂದುವರ್ಸ್ಕೊಂಬಂದಿದ್ದಾರೆ. ಇದಷ್ಟಲ್ಲದೆ ಬ್ಯಾಂಕಲ್ಲೂ ಸಹಿತ ಅವ್ರು ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರಿನ ಕೆಲಸ ಮಾಡಿಕೊಂಡು ನಿವೃತ್ತಾಗಿದ್ದು. ನಾವು ಬ್ಯಾಂಕ್ನವರು, ನಮ್ಮ ಮನೆಯವರು ಬ್ಯಾಂಕ್ನವರು, ಬ್ಯಾಂಕ್ ರಂಗದಲ್ಲೂ ಸಹಿತ ಎಷ್ಟೋ ಕಾರ್ಯಕ್ರಮಗಳಿಗೆ ಅವರು ತಮ್ಮ ನುಡಿಸುವಿಕೆಯನ್ನು ಕಾಣಿಕೆಯಾಗಿತ್ತಿದ್ದಾರೆ. ಇಷ್ಟೆಲ್ಲ ಅಲ್ಪ ಪರಿಚಯದೊಂದಿಗೆ ನಾವು ಎಷ್ಟು ವರ್ಣನೆ ಮಾಡಲಿಕ್ಕೆ ಹೋದೂ ಕಡಿಮೆನೇ, ಕೇವಲ ಅನುಭವಿಸಬೇಕು. ಅದಕ್ಕಾಗಿ ಈ ಸಂಜೆ ರಸಾನುಭವ, ರಸಾನುಭವ ಮಾತ್ರ ಅಂತ ಹೇಳ್ತೇನೆ. ಮತ್ತೊಮ್ಮೆ ಈ ಒಂದೆರಡು ಮಾತು ಹೇಳಲಿಕ್ಕೆ ನಮಗೆ ಅವಕಾಶ ಕೊಟ್ಟಂಥ ಈ ನಿನಾದ ವೇದಿಕೆಗೆ, ಅಭಿಜಿತ್ ಶರಣ್ಯವರಿಗೆ, ಅವರ ಕುಟುಂಬದವರಿಗೆ, ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರದವರು ಸಹಕಾರ ಕೊಟ್ಟದಕ್ಕೆ, ಮತ್ತೆ ನಮ್ಮ ಮನದಾಳದ ಅತ್ಯಂತ ಕೃತಜ್ಞತಾಪೂರ್ಣ ನಮನಗಳು. ನಮಸ್ಕಾರ. ಶ್ರೀರಾಮ್. ನಮಸ್ಕಾರ. ಬಹುಶಃ ರಾಷ್ಟ್ರಗೀತೆ ನುಡಿಸ್ಬೋದು, ವಂದೇ ಮಾತರಂ ಅಥವಾ ಜನಗಣಮನ. ಶಾಸ್ತ್ರೀಯ ಸಂಗೀತ ವೇದಿಕೆ ಇದ್ರಿಂದ ಭೈರವಿ ಠುಂಡ್ರಿ ಇದ್ದೇನೆ.
Once again, on behalf of Ninad Sangeet Sagar Foundation, I would like to thank the artists of the evening, Vidushi Shashikala Dani ji, Dr. Udayraj Karpur sir, and Shri Subhanan ji. I would also like to thank the wonderful ambience always provided by Gokhale Institute, Ramu sir, and all the faculty here, and Kannada and Cultural Department for their support. And thank you all of you for being here. Please do be part of our further proceedings and events. Thank you. Shubh Ratri.